ರೋಹಿಣ, ಚಂದ್ರಮ್ಮ, ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರ ಪಿಡಿದ ಕಲಾದರೆಯೋ ಅಮರ ಕಲಾಕೃತಿಯೋ ರಸಿಕರ ಮನವ ಸೂರ್ಯಗೊಂಡ ಸುಂದರಾಂಗಿಣಿಯೋ ಕಲಾದೇವಿಯ ಕಲೆಗೆ ರೋಹಿಣ, ಚಂದ್ರಮ್ಮ, ಕಲೆಗೆ ಎನ್ ರೋಹಿಣ ಬಾರೆ ಪದ್ಮ, ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ಪದ್ಮ, ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ವಧುವಾದ ನೀ ನನಗೆ ವರನಾದ ನಾನಿನಗೆ, ವಧುವಾದ ನೀ ನನಗೆ ವರನಾದ ನಾನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನಾನಿರಲು, ನಾನಿನ್ನ ಜೊತೆ ಇರಲು. ಶೃಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನಾನಿರಲು, ನಾನಿನ್ನ ಜೊತೆ ಇರಲು. ನೀನಾಡು ಮಾತಿನಲ್ಲಿ ಆ ಎಂತ ಸುಖವಿದೆಯೋ. ಪದ್ಮ, ನೀನಾಡು ಮಾತಿನಲ್ಲಿ ಆ ಎಂತ ಸುಖವಿದೆಯೋ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದು ನೀ ಬಾರೆ ನನ್ನ ಮನವಾನಿ ಸೇರೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ ಜೊತೆಯಾದೆ. ಕಣ್ಣಲ್ಲಿ ಪ್ರೇಮದ ಕಥೆಯನ್ನು ಬರೆದು ನನ್ನ ಮನಸೆಳೆದೆ
ನನ್ನ ಒಲವಿಗೆ ಜೊತೆಯಾದೆ ನೀನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ ನೀನಾಡು ಮಾತಿನಲ್ಲಿ ಎಂತ ಸುಖವಿದೆಯೋ ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ ಸುಂದರ ಲೋಕದ ಸೌಂದರ್ಯ ರಾಣಿ ಒಲಿದೋ ನೀ ಬಾರೆ ನನ್ನ ಮನವಾನಿ ಸೇರೆ ನನ್ನ ಮನವಾನಿ ಸೇರೆ ನನ್ನ ಮನವಾ ನೀ ಸೇರೆ ಪ್ರಿಯ ಪದ್ಮ ಪ್ರಾಣೇಶ್ವರ ಪ್ರಾಣೇಶ್ವರಿ ಸುಂದರ ಲೋಕದ ಸೌಂದರ್ಯದಿ ಒಲಿದು ನೀ ಬಾರ ನನ್ನ ಮನವಾನಿ ಸೇರ ಸುಂದರ ಲೋಕದ ಸೌಂದರ್ಯದಿ ಒಲಿದು ನೀ ಬಾರ ನನ್ನ ಮನವಾನಿ ಸೇರ ನೀನಾಡು ಮಾತು ಎಂತ ಸುಖವಿದೆಯೋ ಒಂದೇ ಜೀವ ಎರಡು ಸುಂದರ ಲೋಕದ ಒಲಿದು ನೀ ಬಾರ ನನ್ನ ಮನವಾನಿ ಸೇರ ಕಣ್ಣಲ್ಲಿ ಪ್ರೇಮದ ಕವಿತೆಯ ಬರಿ ಎಲ್ಲ ಸೆಳೆದಿರುವೆ ನನ್ನೊಲವಿಗೆ ಜೊತೆಯಾದೆ ಕಣ್ಣಲ್ಲಿ ಪ್ರೇಮದ ಕವಿತೆಯ ಬರಿ ಎಲ್ಲ ಸೆಳೆದಿರುವೆ ನನ್ನೊಲವಿಗೆ ಜೊತೆಯಾದೆ ಮಾಡು ಮಾತು ನಾಡು ಮಾತು ಎಂತ ಸುಖವಿದೆಯೋ ಒಂದೇ ದೇಹ ಎಂದು ನೀ ತಿಳಿ ಪದ್ಮ ಪ್ರಿಯ ಪದ್ಮ ಓ ಸುಂದರ ಸುಂದರ ಲೋಕದ ಒಲಿದು ನೀ ಬಾರ ನನ್ನ ಮನವಾನಿ ಸೇರ ನನ್ನ ಮನವಾ ನೀ ಸೇರ ಪದ್ಮ ಆಯತಾಕ್ಷಿ ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿದನು ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಹರವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಬೊಂಬೆಯಂತೆ ಬಹು ಸುಂದರಿಯರಾದ ನಿನ್ನಂತಹ ಪುತ್ರಿಯರನ್ನು ಜಗದೀಶ್ವರನ ವರದಿಂದ ಪಡೆದನು ಅವರುಗಳಲ್ಲಿ ನೀನಲ್ಲವೇ ಗಂಧರ್ವ ರಾಣಿ ಆತ್ಮದೇವ ಗಂಧರ್ವ ರೂಪಿನಲ್ಲಿಯೇ ಹೆಸರಾಂತವರು ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಒಂದು ಚೆಲುವಾದ ನಾದ ಶರೀರವನ್ನು ಸೃಷ್ಟಿಸಲು ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಕಾಣುತ್ತಿರುವುದು ಅದರಲ್ಲಿ ಪ್ರಿಯ ದಶಸ್ಥರಾದ ನಮ್ಮನ್ನೆಲ್ಲ ಲಗ್ನ ಮಾಡಿಕೊಂಡ ಆ ಚಂದ್ರಮನು ನನ್ನುಳಿದ ಸಹೋದರನ್ನು ನಿರಾಕರಿಸಿ ಆ ರೋಹಿಣಿಯೊಡನೆ ಅತಿ ಪ್ರೀತಿಯಿಂದಿರುವಂತೆ ಅದೇಕೆ ದೇವ ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ ಚಂದ್ರಲೋಕದಲ್ಲಿ ಪದ್ಮ ಸತಿಯ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರಿಯರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಚಂದ್ರಮನಿಗೊಂದು ದುಷ್ಕಾಲ ಆ ದುಷ್ಕಾಲವನ್ನು ನಾನು ಯೋಚಿಸುವುದಿಲ್ಲ ಪ್ರೇಮದೇವ ಪತಿಯ ಪ್ರೇಮವಿಲ್ಲದ ಮಾನ್ಯರಿಗೆ ಈ ಜಗತ್ತಿನಲ್ಲಿ ಬೆಲೆ ಇಲ್ಲ ಅಂತ ಮಾನ್ಯರ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಲ್ಲೇಖದಂತೆಯೂ ಸೂರ್ಯ ರಶ್ಮಿಗಳಿಗೆ ಸಿಲುಕಿದ ಕಣ್ಮರೆ ಕಪೋರಿದಂತೆಯೂ ಅನೇಕ ಕಷ್ಟಗಳಿಗೆ ಗುರಿಯಾಗುವರು ಪ್ರಿಯ ಅವರ ಶೃಂಗಾರ ವಿಲಾಸ ದೇವರಿಲ್ಲದ ಗುಡಿಯಲ್ಲಿ ಕಮಲವಿಲ್ಲದ ಕೊಳದಂತೆಯೂ ಶಿವ ಭಕ್ತಿಯಿಲ್ಲ ಜೀವಿಗಳಂತೆಯೂ ನಿರ್ಧಾರವಾಗುವುದು ಪ್ರಿಯ ಪದ್ಮದೇವಿ ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣೆ ಚಂದ್ರ ನೀನೇಕೆ ಪಶ್ಚಾತ್ತಾಪ ಪಡುತ್ತಿರುವೆ ನಿನ್ನ ಸಹೋದರಿಯರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮದ ಪುಣ್ಯ ವಿಶೇಷ ವಿಧಿಯಾಗಿರುವುದು ಇದಕ್ಕೆಲ್ಲ ನನ್ನ ಸಹೋದರಿಯಾದ ಆ ರೋಹಿಣಿಯೇ ಕಾರಣಳು ಅವಳಿಗೆಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು ಪ್ರಾಣೇಶ್ವರ
ಪದ್ಮ, ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಪದ್ಮ, ನೀಲಿಯ ಬಾನಿನ ಬೆಳ್ಮುಗಿಲೆ, ನವಿಲಿನ ನಾಟ್ಯಕ್ಕೆ ಕರೆಯೋಲೆ. ಪದ್ಮ, ನೀಲಿಯ ಬಾನಿನ ಬೆಳ್ಮುಗಿಲೆ, ನವಿಲಿನ ನಾಟ್ಯಕ್ಕೆ ಕರೆಯೋಲೆ, ಏನಿನ ವನಲೆ ಒಕ್ಕುವ ವೇಳೆ ಆ ಓ, ಏನಿನ ವನಲೆ ಒಕ್ಕುವ ವೇಳೆ ಆ ಓ, ಏನಿನ ವನಲೆ ಒಕ್ಕುವ ವೇಳೆ ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ, ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಪದ್ಮ, ಯೌವನ ಬಾಳಿನ ವಂಬಾಲೆ, ಪ್ರೀತಿಯ ಪಾಡದವು ಮಾಲೆ, ಯೌವನ ಬಾಳಿನ ವಂಬಾಲೆ, ಪ್ರೀತಿಯ ಪಾಡದವು ಮಾಲೆ, ಮೇಯ ನೀಡೋ ಪ್ರೇಮದ ಲೀಲೆ ಆ ಆ, ಓ, ನಲ್ಮೆಯ ನೀಡೋ ಪ್ರೇಮದ ಲೀಲೆ ಆ ಓ, ನಲ್ಮೆಯ ನೀಡೋ ಪ್ರೇಮದ ಲೀಲೆ, ಒಲವೇ ಸುಖದ ಉಯ್ಯಾಲೆ, ಒಲವೇ ಸುಖದ ಉಯ್ಯಾಲೆ, ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾ ರಾಗ, ಅತಿ ಮಧುರ. ಹಲೆಗಳಿಯಬೇಡ ರೋಹಿಣಿಯನ್ನು ಪದ್ಮ, ಅವಳಲ್ಲ ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣವಾದ ಸುಂದರಿ. ಅದನ್ನು ನಾನು ಬಲ್ಲೆನು. ಸ್ತ್ರೀಯರನ್ನು ಕಂಡ ಪುರುಷರು ಸ್ತ್ರೀಯರನ್ನು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿ ಇರುವುದು ಹೀನರಾಗುವರು, ಅಲ್ಲದೆ ತನ್ನನ್ನು ಕಾಮಿಸೋಳು ಮೂಢರನ್ನು ಅಂತಹ ಪುರುಷರಿಗುಂಟು. ಅಂತಹ ಪುರುಷರ ಕೈ ಹಿಡಿದ ಬಾಳು ಭಯಂಕರವಾದ ಕಾಡಿನಲ್ಲಿ ಕುರುಡು ಸಂಸಾರ ಚಕ್ರದಲ್ಲಿ ಅಲೆದಾಡುವರು ದೇವ. ನಿನ್ನ ಮನಮರುಕವನ್ನು ಬಿಡು ದೇವಿ. ಇಂತಹ ನಮ್ಮಿರುವರ ಪ್ರೇಮ ವಿಲಾಸಗಳಲ್ಲಿ ರೋತ ಬೇಸರವನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಆ ವನ ಮಧ್ಯದಲ್ಲಿ ರಾಜಹಂಸಗಳು ಹೇಗೆ ಸಂತೋಷವಾಗಿ ನಲಿದಾಡುತ್ತಿರುವೋ, ಬಾ ನಾವಿರುವರು ಅಂತೆ ಆ ವನ ಮಧ್ಯದಲ್ಲಿ ವಿಹರಿಸೋಣ. ಪದ್ಮ, ಪ್ರಿಯ,
ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶದಾರೆ ಮೈ ಮನಸ್ಸು ಹಾಯಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶದಾರೆ ಮೈ ಮನಸ್ಸು ಹಾಯಾಗಿದೆ. ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೆ ಕೊಯ್ಯಿರು ಹೊಸದಾಗಿದೆ ಯೌವನದ ಭಾರಕ್ಕೆ ತೂಗಾಡಿದೆ. ಈ ರಾತ್ರಿ ನಮ್ಮ ಹೊಸವಾಗಿದೆ. ರಾತ್ರಿ ನಮ್ಮ ಹೊಸವಾಗಿದೆ. ಪದ್ಮ ಪ್ರಿಯ ಬೆರೆಯೋಣ ಬಾರೆ ಪದ್ಮ ಪ್ರಾಣೇಶ್ವರ ಮಧು ಮಂಚಕ್ಕೆ. ಪ್ರಿಯ ಪದ್ಮ ಈ ರಾತ್ರಿ ನಮ್ಮ ಹೊಸವಾಗಿದೆ. ಬೆರೆಯೋಣ ಬಾರೆ ಮಧು ಮಂಚಕ್ಕೆ. ಪ್ರಿಯ ಪದ್ಮ ಸುಂದರ ಈ ರಾತ್ರಿ ನಮ್ಮ ವಶವಾಗಿದೆ. ಬೆರೆಯೋಣ ಬಾರೆ ಮಧು ಮಂಚಕ್ಕೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶದಾರೆ ಮೈ ಮನಸ್ಸು ಹಾಯಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದೆ ತಾನಾಚುತ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದೆ ತಾನಾಚುತ. ಬೇರ್ಯಾವ ನೋಟ ತಾನೋಡದೆ. ಬೇರ್ಯಾವ ನೋಟ ತಾನೋಡದೆ. ಪದ್ಮ ಪ್ರಾಣೇಶ್ವರ ನಿನ್ನಂದವನ್ನೇ ತಾ ತುಂಬುತ್ತ. ಬೇರ್ಯಾವ ನೋಟ ತಾನೋಡದೆ. ನಿನ್ನಂದವನ್ನೇ ತಾ ತುಂಬುತ್ತ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೆ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶದಾರೆ ಮೈ ಮನಸ್ಸು ಹಾಯಾಗಿದೆ. ಮೈ ಮನಸ್ಸು ಹಾಯಾಗಿದೆ. ಮೈ ಮನಸ್ಸು ಹಾಯಾಗಿದೆ. ಪ್ರಿಯ ಎಂದೇ ಕೊಯ್ಯಿರು
ಪದ್ಮ, ವಸುಂಧರ. ವಿದ್ಯಾಶ್ರೀ, ಆ? ಆ. ಪ್ರಿಯ, ಪದ್ಮ, ವಸುಂಧರ. ಈ ವಿದ್ಯಾಶ್ರೀ. ರಾತ್ರಿ ನಮ್ಮ ಈ ರಾತ್ರಿ ನಮ್ಮ ವಶವಾಗಿದೆ, ಬೆರೆಯೋಣ ಬಾರ. ಬೆರೆಯೋಣ ಬಾರ. ಮಧುಮೈ ಈ ಕಡೆಯಿಂದ ರೋಹಿಣ, ಪ್ರಿಯ ರೋಹಿಣ, ಎಲ್ಲಿರುವೆ ನಿನಗಾಗಿನ ಕಾದಿರುವೆ. ಮಂದಹಾಸ ಬೀರುವ ಸುಂದರ ವದನೆ, ಚಂದ್ರಲಾಸವೆಲ್ಲಿದೆ ನೀ ಬರೆದೆ ಹಂಸಗಮನೆ. ರೋಹಿಣ, ರೋಹಿಣ, ಬಾರೆ ಬಾರೋ ಹೆಣ ಸೌಂದರ್ಯ ಸೌದಾಮಿನಿ. ಪ್ರಿಯ ಬಾರೆ ಬಾರೋ ಹೆಣ ಸೌಂದರ್ಯ ಸೌದಾಮಿನಿ. ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು. ಪ್ರೇಮವನುಣಿಸು, ವಿರಹವ ತಣಿಸು, ಬಾ ಪ್ರೀತಿಸು. ಪ್ರಿಯ ಬಾರೆ ಬಾರೋ ಹೆಣ.
ಮನದ ಮೋಹಿನಿಯ ಮಧುರ ವಾಹಿನಿಯ ನಲಿದು ಒಲಿದು ಬಾರೆ ಚೆಲುವ ಕಣ್ಣಿಗೆ ನಾಗ ಕಣ್ಣಿಗೆ ಎನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ವಾಹಿನಿಯ ನಲಿದು ಒಲಿದು ಬಾರೆ ಚೆಲುವ ಚಂದ್ರಿಕೆ ನಾಗ ಕಣ್ಣಿಗೆ ಎನ್ನ ಮನವ ಸೇರೆ ಮಿಡಿವ ಕಾಲ್ಗೆಜ್ಜೆನಾದ ನನ್ನ ಮನದ ವಿಷಾದ ಮಿಡಿವ ಕಾಲ್ಗೆಜ್ಜೆನಾದ ನನ್ನ ಮನದ ವಿಷಾದ ತನುವು ತನನದೊಳಗೆ ಮನದೀಂತದೀಂತದಿರನ ತನುವು ತನನದೊಳಗೆ ಮನದೀಂತದೀಂತದಿರನ ಪ್ರಿಯ ಬಾರೆ ಬಾರೋ ಹೆಣ ಸೌಂದರ್ಯ ಸೌದಾಮಿನಿ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ರೋಹಿಣ ಚಂದ್ರನ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಶೆ ತರುವ ಅಮೃತಧಾರೆ ನೀರ ಗಂಭೀರ ರಸ ಕಾವ್ಯಧಾರೆ ನೀರ ಗಂಭೀರ ರಸ ಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೆ ಬಾರೋ ಸೌಂದರ್ಯ ಸೌದಾಮಿನಿ ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಲಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋ ಹೆಣ ಸೌಂದರ್ಯ ಸೌದಾಮಿನಿ ಪ್ರೇಮದೇವಿ ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ ಅದಾವಗಾನ ನೀ ಪಾಡಿದ ಗಾನ ರೋಹಿಣ ಪ್ರೇಮದೇವ ಅವಳು ಗಾನದೇವಿಯು ನನ್ನ ಕಣ್ಣ ದಿಟ್ಟಾಗಿ ಕಾಣಿಸಲು ಮೈ ಮರೆತು ಪಾಡಿದೆನು ನಾನು ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆ ಕಾಣಿಸಿಕೊಂಡಳು ಅದಾವ ಸಂಬಂಧದ ಸಂಭ್ರಮವೋ ನಾ ಕಾಣಿಸುದೇವಿ ಸಂಬಂಧವೋ ಅಸಂಬಂಧವೋ ಈ ಚಂದ್ರಲೋಕದ ಗತಿನ ಚಂದ್ರಮ ಇಲ್ಲ ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ ಆಗೆನ್ನಬೇಡ ಚಂದ್ರರಾಜ ಏಕೆಂದರೆ ನನಗೊಂದು ಅಪಶಕುನ ಉಂಟು ಯಾರಿಂದ ಪ್ರೇಮದೇವಿ ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ ಶುಭ ಅಶುಭಗಳು ತಾವಾಗಿಯೇ ಒದಗುವ ಕಾಲವನ್ನು ಯಾರೊಬ್ಬರು ನಿರ್ಧರಿಸಲಾಗದು ನನಗಾಗಿ ನನಗೆ ಇವಿಲ್ಲ ಆದರೆ ಈ ನನ್ನ ಪತಿಗಾಗಿ ನನ್ನ ಮನನೊಯ್ಯುತ್ತಿದೆ ಶಾಂತಳಾಗು ರೋಹಿಣ ಶಾಂತತೆಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ ನಾನು ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ಈ ಚಂದ್ರಲೋಕಕ್ಕೆ ನೀ ರಾಣಿಯಾದೆ ಅಲ್ಲದೆ ಕೇಳೋ ರೋಹಿಣ
ಕರ ಚೆಲುವೆ ನೀ ದಕ್ಷ ಸುತೇ. ಚಂದ್ರಮ್ಮ, ರೋಹಿಣ, ಕರ ಚೆಲುವೆ ದಕ್ಷ ಸುತೆ ನೀ, ಕರ ಚೆಲುವೆ ದಕ್ಷ ಸುತೆ ನೀ, ಕರಹಿತಳಾದೆಹಿ ಚಂದ್ರಮಗೆ ಚಂದ್ರಲೋಕದಲ್ಲಿ. ಆ ಸುರಪತಿಯ ಮದ್ದಾನೆಯಕೆ, ಸುರಪತಿಯ ಮದ್ದಾನೆಯಕೆ, ವರಗಗನ ರಾಣಿ ನೀನೆಂದು ವರವನಿತೆ ನಾಂ ರಮಣೀ. ಪತಿಯ ಪ್ರೇಮರಸ ಎಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿಯು ಹೇ ಕಪಳ ಮಂಡದ ನಕ್ಷತ್ರಗಳಿಗೆ ರಾಣಿಯಾಗಿರೋಳು ಚಂದ್ರಮ್ಮ. ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಗುರುಬೋಧೆಯಂತೆ ಜೀವದನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಅನುಸರಿಸಿ ಬಂದ ಜ್ಞಾನ ದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಮಂದಹಾಸದಲ್ಲಿ ಮೋಹದ ನನ್ನ ಮನಃ ಪರಿಸಿದೆಯ ಪ್ರಿಯ, ತಲ್ಲಣಗೊಳಿಸಿದೆಯ. ಮಂದಹಾಸದಲ್ಲಿ ಮೋಹದ ನನ್ನ ಮನಃ ಪರಿಸಿದೆಯ ಪ್ರಿಯ, ತಲ್ಲಣಗೊಳಿಸಿದೆಯ. ಮಂದಹಾಸದಲ್ಲಿ ಮಾತಲಿ ನನ್ನ ಮೈಗೆ ಮರೆಸುವೆಯ, ಕಾಣದ ಸುಖವೆನು ತೋರುವೆಯ. ಮಾತಲಿ ನನ್ನ ಮೈಗೆ ಮರೆಸುವೆಯ, ಕಾಣದ ಸುಖವೆನು ತೋರುವೆಯ. ಮಾತಿಗೆ ಸೋತೆನು ಸನಿಹಕ್ಕೆ ಬಾಳೆನು, ಮಾತಿಗೆ ಸೋತೆನು ಸನಿಹಕ್ಕೆ ಬಾಳೆನು, ಭಲೆ ರಸಿಕನೇ ಇಲ್ಲ ಪ್ರಿಯ. ಚಂದ್ರಮ್ಮ, ರೋಹಿಣ, ಮನಃ ಪರಿಸಿದೆಯ ಪ್ರಿಯ, ಕಲ್ಪಣಗೊಳಿಸಿದೆಯ. ಮಂದಹಾಸದಲ್ಲಿ ಪ್ರಿಯ, ಅದಿರ್ಲಿ, ಇನ್ನುಳಿದ ನನ್ನ ಸೋದರಿಯನ್ನು ಅದೆಲ್ಲಿ ಬಿಟ್ಟು ಬಂದಿರುವಿರಿ? ಆ ವಿಚಾರ ನಿನಗೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನ ಒಡ ಬಂದವರಿಗೇಕೆ ನನ್ನಂತೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಕೂಡ ಸಮಾನ ಧರ್ಮ ಇಡಬೇಕಲ್ಲವೇ? ಆ ವಿಚಾರವನ್ನು ಬಿಡು ದೇವಿ, ನಾವಿನ್ನು ಆನಂದದಿಂದ ಕಾಲ ಕಳೆಯೋಣ ಬಾ. ರೋಹಿಣ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನ ನಗುವಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ
ಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಸಪ್ತ ಸ್ವರದ ಧ್ವನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ಚಂದ್ರನಿಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಚಂದ್ರನಿಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ರೋಹಿಣ ಚಂದ್ರಮ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಗಮ ಗಮ ಗಮಿಸುವ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ನಲಿದಿವೆ ಸುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತಿನೊಳು ನಲಿದಿವೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನ ಮಾತಿನೊಳು ಬಾಬಾರೇ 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 ಬಾರೇ ನನ್ನವಳೆ ರೋಹಿಣ ಚಂದ್ರಮ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಭೂಲೋಕ ಸುಂದರಿಯೇ ಈ ತರ ತಿರ್ಗಬೇಕು. ದಕ್ಷದೇವನಿಗೆ ನಮಸ್ಕರಿಸು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥವೇರಿ ಪರಿಶೋಭಿಸುತ್ತಿರುವ ರಥ ಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದಿರಿ ದಕ್ಷ ದೇವ. ನೀ ನೋಡು ಜಾಲ ಬ್ರಹ್ಮ, ನನ್ನ ಜಾಮಾತ ಮಂದಿರವನ್ನು. ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಾಮತಿಯೇ? ಚಂದ್ರದೇವ, ನೀನಾದೇ ದಕ್ಷಪತಿಯ ಜಾಮಾತನು. ಜಾಲಬ್ರಹ್ಮದೇವ, ನಮ್ಮ ತಂದೆಗೆ ಇಷ್ಟಾದವರಲ್ಲಿ ತಾವು ಮತ್ತು ಪೂಜ್ಯರಾದ ಭೃಗುದೇವರೊಬ್ಬರು. ಯಾವಾಗಲೂ ನಮ್ಮ ತಂದೆ ಕ್ಷೇಮವನ್ನು ಹಾರೈಸುವ ಮಹಾಪರಾಕ್ರಮಿಗಳು. ಜನಕನೊಡಗೂಡಿ ತಾವು ಆಗಮಿಸಿರುವ ಈ ದಿನ ನಮಗೆ ಶುಭ ದಿನ. ಆದ ಕಾರಣ ದಯಮಾಡಿದ ಮಾತಿಥ್ಯವನ್ನು ಕೈಗೊಳ್ಳಬೇಕೆಂದು ನಾವು ಬೇಡಿಕೊಳ್ಳುತ್ತೇವೆ. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳಿ ರೋಹಿಣಾ ದೇವಿ. ದಕ್ಷ ದೇವ, ನಿಮ್ಮ ಸುತೆಯಳ ಮಾತು ಕಬ್ಬಿನ ಮೇಲೆ ಜನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸುತೆಯರಲ್ಲಿರುವ ಪ್ರೇಮವು ಅಪಾರವಾಗಿರುವುದು. ಹರಳಿದ ತಾವರೆ ಬಂಡನ್ನು ತಿನ್ನಲು ಜೈಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ನೀ ನೋಡು ಜಾಲ ಬ್ರಹ್ಮ, ಈ ದಂಪತಿಗಳ ಪ್ರೀತಿ ನಯ ವಿನಯಗಳನ್ನು
ದಕ್ಷ ದೇವ ಸುತೆ ರೋಹಿಗೆ ಈ ಮಾನವನೇ ಈ ಚಂದ್ರ ರಾಣಿ ಚಾಂದಿ ಮುತೆ ಸುತೆ ರೋಹಿಗೆ ಬ್ರಹ್ಮ ದಕ್ಷ ದೇವ ಜೊತೆಯಾಗಲೋಲೆ ಬಗೆದಾತು ಚೀಲೆ ಜೊತೆಯಾಗಲೋಲೆ ಬಗೆದಾತು ಚೀಲೆ ಜೊತೆಯಾಗಲೋಲೆ ಬಗೆದಾತು ಚೀಲೆ ಈ ಚಂದ್ರ ಚೀಲೆ ಭಾಗ್ಯವಿರೋಲೆ ಸುತ್ತೆ ರೋಹಿಣೆ ಈ ಮಾನೋಲೆ ಈ ಚಂದ್ರ ರಾಣಿ ಶಾಂತಿ ಉದೆ ಸುತ್ತೆ ರೋಹಿಣೆ ಈ ಮಾನೋಲೆ ಸುತ್ತೆ ರೋಹಿಣೆ ಈ ಮಾನೋಲೆ ಜೊತೆಯಾಗಲೋಲೆ ಬಗೆದಾತು ಚೀಲೆ ಜೊತೆಯಾಗಲೋಲೆ ಬಗೆದಾತು ಚೀಲೆ ಜೊತೆಯಾಗಲೋಲೆ ಬಗೆದಾತು ಚೀಲೆ ಈ ಚಂದ್ರ ಚೀಲೆ ಭಾಗ್ಯವಿರೋಲೆ ಸುತೆ ರೋಹಿಣೆ ಈ ಮಾನೋಲೆ ಈ ಚಂದ್ರ ರಾಣಿ ಶಾಂತಿ ಮುತೆ ಸುತೆ ರೋಹಿಣೆ ದಕ್ಷ ದೇವ ನಿನ್ನ ಸುತೆಯ ಕರಕಮಲ ಸೊಂಕಿನಿಂದ ದಂಡನಾದನು ಈ ಚಂದ್ರದೇವನು ರೋಹಿಣಿಯಿಂದ ಕುಡಿದ ಇವನ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಹಿಂದಿನ ದಿವಸ ನನ್ನ ಮಾತಾಪಿತಾ ಜನಕರುಗಳಲ್ಲಿ ದಕ್ಷ ಪತಿಯೋರ್ವ ಜನಕನ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿಯೇ, ದಯಮಾಡಿ ನಮ್ಮ ಮನೆಗೆ ಬರಬೇಕೆಂದು ಬೇಡುವೆನು. ಬರುವೆನು ಚಂದ್ರಮ, ಬರುವೆನು. ಶುಚಿ ಚಂದ್ರಮ, ಚಂದ್ರಮ, ಎಲ್ಲಿಹರು ಎಲ್ಲಿಹರು ನನ್ನ ಹಿನ್ನುಳಿದ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ನನ್ನ ಪುತ್ರಿಯರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿರ ವಿಷಯವು ನಿನಗೆ ತಿಳಿಯದೆ? ನನಗೆ ತಿಳಿಯದು. ಕನಸಿನ ಗೋಪುರ ಚಂದ್ರಮ, ಚಂದ್ರಮ ಕುಶವತಿ, ದೇವತಿ, ಹೀಗಾದ್ರೆ ಯಾಕೆ ಮಕ್ಕಳು? ಗೋಪುರ ಸುತ ಸುಳ್ಳಾಯಿತೆ. ಬ್ರಹ್ಮ, ದಕ್ಷ ದೇವ ಕನಸಿನ ಗೋಪುರ ಸುತ ಸುಳ್ಳಾಯಿತೆ. ಕನಸಿನ ಗೋಪುರ ಸುತ ಸುಳ್ಳಾಯಿತೆ. ಚಂದ್ರಮ, ಕನಸಿನ ಗೋಪುರ ಸುತ ಸುಳ್ಳಾಯಿತೆ. ಆಶಯ ಸಿಗದ ನೆಲಸ
ಹರಿ ಬಾವ, ಹರಿ ಬಾವ, ಹರಿ ಬಾವ. ದೇವ ರಾಕ್ಷಸನಲ್ಲಿ ಜಯಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ದಕ್ಷತನ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಜಾತಿಯರಿಗೆ ಹರಿಭಾವ. ಯಾವ ಮಹಾವೀರರು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಹಸಿರ ಸುಜಾತಿಯರನ್ನು ಪಡೆದು ವಿವಾಹ ಮಾಡಿ ಹಾಜರಾಗಿರುವರು. ಅಂತಹ ದಕ್ಷ ಜಾತಿಯರಿಗೆ ಹರಿಭಾವ. ಜನಕ, ನಾನೇ ನನ್ನ ಸಹೋದರ ಪರಿಭವಕ್ಕೆ ಕಾರಣಲಾಗಿರುವೆನು. ನಿಲ್ಲು ರೋಹಿಣ, ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದರು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರು. ಏನು? ನನ್ನ ಪುತ್ರಿಯರಾದ ರೇವತಿ ಪುಷ್ಯವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಧರ್ಮ ಪತ್ನಿಯರೆಂದು? ಯಾರಿಗೆ ಗೊತ್ತು ನನ್ನ ಧರ್ಮ ಪತ್ನಿಯರೆಂದು? ಚಂದ್ರಮ, ಜ್ಞಾಪಕದಲ್ಲಿಡು. ಈ ದಕ್ಷಪತಿ ಅರಸರು ನಿನಗೋಸ್ಕರವಾಗಿ ವಿಶ್ವಕರ್ಮನೆಂಬ ಬಡಗಿಯ ಭಿನ್ನದಿಂದ ನಿರ್ಮಿಸಿದ್ದನು ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ವರಿಸಿದೆನು. ಚಂದ್ರಮ, ನನ್ನ ಸುಜಾತಿಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ಏಕ್ತಾರ್ಸಕ ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ದಕ್ಷ ಜಾತಿಯರಿಗೆ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಬಂಧನವೇ ಪ್ರಾಯೋಚಿತ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದಾದರು ನನ್ನ ಬಿಡಲೇರಡು. ಸತಿಯರಿಗೆ ವಂಚನೆಯ ಮಾಡಿದಾದರು ನನ್ನ ಬಿಡಲಾರಡು. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ, ಆಡುವಾದ ಗುಡುಗಲ್ಲಿ ನಿನ್ನ ಬಿಡಲಾರೆ. ಚಂದ್ರಮ, ಚಂದ್ರಮ, ಬಲತೆಗಿದೆ ಬಡಿಯಲ್ಲಿ ಆಡುವಾದ ಗುಡುಗಲ್ಲಿ ನಿನ್ನ ಬಿಡಲಾರೆ. ಮುರಹರ ಮುಕ್ಕಣ್ಣ ಎದುರಾಗಿ ಹೆಚ್ಚಿಸಲು ದಕ್ಷನು. ಮುಕ್ಕಣ್ಣ ಮುರಹರಿಯ ಎದುರಾಗಿ ಹೆಚ್ಚಿಸಲು ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ನಿನ್ನ ಬಿಡಲಾರೆನು. ಚಂದ್ರಮ, ಸತಿಯರಿಗೆ ವಂಚನೆಯ ಮಾಡಿದ ಕಡುಮು ನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ನಿನ್ನ ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಪಿತಾ, ಸ್ಥಿರವಾಗು ರೋಹಿಣಿ, ತಪ್ಪಲಾಗು. ಜನಕ, ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಮನ್ನಿಸು, ಕ್ಷಮಿಸಲು ದುರ್ದರೆ. ಸಹೋದರಿಯರ ಪ್ರೇಮ ವಿಘಾತಿನಿ, ಕ್ಷಮಿಸಲು ನಿಲ್ಲು. ಪಾತಿಯೊಳಗೆ ಸಿರಬಾಗು. ದಯಮಾಡಿ ಪತಿ ಭಿಕ್ಷಾ ದಾನವನ್ನು ಮಾಡು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಗೆ ಪತಿಯೇ ಪರದೈವ. ಇದೊಂದು ಬಾರಿ ಪತಿದಾನ ಮಾಡಿ ಅಪ್ಪಾಜಿ. ಅಯ್ಯೋ, ಎಲ್ಲವೂ ನನ್ನ ಭಾಗ್ಯಕ್ಕೆ ವಿರೋಧವಾಯಿತೆ. ಅಪ್ಪ, ನನ್ನ ಪ್ರಿಯ ಸೋದರಿಗಾಗಿ, ನಮ್ಮ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ, ನಮ್ಮೆಲ್ಲರ ಬೈತಲೆ ಅರ್ಶನದ ಕುಂಕುಮಕ್ಕಾಗಿ ದಯಮಾಡಿ ಪತಿ ಭಿಕ್ಷಾ ದಾನವನ್ನು ಮಾಡು.
ಶಾಂತನಾಗು ದಕ್ಷ ದೇವ. ಈ ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡಿ ಇದೊಂದು ಬಾರಿ ಶ್ರಮಿಸಿ ನಿನ್ನ ಸುತಿಯರಿಗೆ ಪ್ರತಿದಾನವನ್ನು ನೀಡು. ಪಾತಿದಾನ? ಯಾರಿಂದ ಯಾರಿಗೆ ಪಾತಿದಾನ? ಚಂದ್ರಮ ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಪ್ರಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಷೋಡಶ ಕಲಾವಿದರನ್ನು ಹೆಸರಾಂತ ನಿನ್ನ ಸೌಂದರ್ಯ ಸೇರಿಯವು ಕೇವಲ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ನಿನ್ನ ಪ್ರೇಮ ಶರೀರವು ರೋಹಿಣ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆಗೆತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಣಿ ಅಗಿಯಂತೆ ಹರಿದಾಡುತ್ತಿದೆ. ಬಾಯನ್ನ ಸುಖವಾಣಿ ಬಾಯನ್ನ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಹಾಚಾಪಾಶಗಳೆಲ್ಲವೂ ಮರೀಚಿಕ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆಂದು ಕುರುಡರು ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನಗುವಂತೆ ನಗುವರ ನನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣುಗೂಡುವ ಮಹತ್ತರವಾದ ವಿಷಯ ನಂದಭರಿತನಾದ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಂತಾದ ಶಂಕರ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊರೆಯದಿರೆ ದುರ್ಗಂಧಾವಳಿಯ ವಹಿದಗಲ ಚೀಲ. ಕಳವಳಿಸದಿರು ನವರಂಧ್ರಗಳ ತನುವಿದು ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದು ನೋಡೆ. ಕಳೆ ಪ್ರೇಮವ ಬಯಸದಿರು ನೀನೆನೆ ಶಿವಪಾದಾಬ್ಜವನು. ಚಂದ್ರಮ ಅದಾವಹದೃಶವಾಣಿ ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು. ಅವನೇ ಆ ಪರಶಿವನು ನನ್ನ ಪರಿಭವವನ್ನು ನೋಡಿ ನಗುತ್ತಿರುವನು. ಪರಮೇಶ್ವರ ನಗು. ಚಂದ್ರಮ ನಗು. ನಾಗಭೂಷಣನಾದ ನಿನ್ನನ್ನು ಮೊರೆ ಹೋಗುವೆನು. ಹಾಗಲಾದರೂ ನಿನಗೆ ದಯಬಾರದೆ ಶಂಕರ, ಹಾಗಲಾರದು ನಿನಗೆ ದಯಬಾರದೆ. ಶಿವಾ ತಾರಕ ಮಂತ್ರ ಸ್ವರೂಪ, ಶಿವಾ ತಾರಕ ಮಂತ್ರ ಸ್ವರೂಪ, ಊರಿ ನೇತ್ರನೆ ಶಾಂತಿಯ ತೋರೈ ಶಿವಾ ತಾರಕ.
ಶಶಿಯಾಂತ ಚೆಲ್ಲುವು ಕೃಶವಾಂತು ಜಾರೆ ಪರಮೇಶ್ವರ ಶಶಿಯಾಂತ ಚೆಲ್ಲುವು ಕೃಶವಾಂತು ಜಾರೆ ವಶಿತಾಂಗನೆ ಋಷಭಾಂಕ ದೇವ ಪರಮೇಶ್ವರ ವಶಿತಾಂಗನೆ ಋಷಭಾಂಕ ದೇವ ಶಿವಾ ತಾರಕ ಮಂತ್ರ ಸ್ವರೂಪ ಪೂರಿ ನೇತ್ರನೆ ಶಾಂತಿಯ ತೋರೈ ಶಿವಾ ತಾರಕ ಪರಮೇಶ್ವರ ದಕ್ಷ ಶಾಪವ ಹರಿಸುತ್ತೆ ನೀನು ಪರಮೇಶ್ವರ ದಕ್ಷ ಶಾಪವ ಹರಿಸುತ್ತೆ ನೀನು ಕರುಣಾದಿಂದಲೇ ಪೊರೆ ಶಂಕರ ಕರುಣಾದಿಂದಲೇ ಪೊರೆ ಶಂಕರ ಪಾವನಾತ್ಮನೆ ಪಾಪಾಧುರಾನೆ ಪರಮೇಶ್ವರ ಪಾವನಾತ್ಮನೆ ಪಾಪಾಧುರಾನೆ ಮುಕ್ತಿದಾಯಕ ಭಕ್ತರ ರಕ್ಷಕ ಪರಮೇಶ್ವರ ಮುಕ್ತಿದಾಯಕ ಭಕ್ತರ ರಕ್ಷಕ ಸೇವಾ ತಾರಕ ಮಂತ್ರ ಸ್ವರೂಪ ಪೂರಿ ನೇತ್ರನೆ ಶಾಂತಿಯ ತೋರೈ ಸೇವಾ ತಾರಕ ಶಿವನೇ ಅಗಮಟಿಯ ಬಂಧಿಸುವೆ ಚಂದ್ರಲೋಕವ ಹರದಿ ಜಯಿಸುವೆ ಮಗುವಿನ ಬಲದಿ ವರ್ಧಿಸಿ ಚಂದ್ರಲೋಕವ ಹರದಿ ಜಯಿಸುವೆ ಮಗುವಿನ ಪಾಪದ ಸಗಿದ ಪಾಪಿ ಚಂದ್ರ ಹೇಳಿ ಅವರ ಐದು ಮಾಡ ಪಾಪದ ಸಗಿದ ಪಾಪಿ ಚಂದ್ರನ ತಗದಗಿಸಿ ಗುಡಿ ಗುಡಿಸಿದರು ಆದಿ ಸುರವರ ತಗಿಸಿ ಮೆರೆಯುವನು ಆದಿ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯ ಸುರವರ ಸೌಭಾಗ್ಯವೇ ದಕ್ಷ ಬ್ರಹ್ಮಣ ಹಲವಾರು ಸುಧೀರಿಗಿಂದು ಅವಿಶ್ರಾಂತಿಯನ್ನು ಕಲ್ಪಿಸಿದ ದ್ರೋಗಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಾಗಿರುವ ಪ್ರೇಮ ವಿಳಾಸಗಳನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿ ಸರದ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಮತ್ತೆ ಕೈ ಹಿಡಿದು ಪತ್ನಿಯರಿಗೆ ವಂಚಿಸಿದ ವಂಚಕ. ಚಂದ್ರಮನ ಚೆಲುವ ಅಂತ ಚಂದ್ರಮನ ಕಿರಣವಿಂದು ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋಳ ನಕ್ಷೆ ಮೇಲೆ ಚಂದ್ರಮನ ಪರಿಬೋಧ ರಾಷ್ಟ್ರದ ಟಿಪ್ಪಣಿಯನ್ನು ಓದು ಕೂಗುತ್ತಿರುವುದ ಈ ದಕ್ಷ ಬ್ರಹ್ಮಣ ದಾವಾಗ್ನಿಯ ಕೋಪ. ಹೋಗು ಹೋಗು, ನಿನ್ನ ಸುಂದರ ಶರೀರವನ್ನು ಸಮಾಧಿಯಲ್ಲಿ ಊತಿಟ್ಟು ನಲಿದಾಡಲೆಂದು ಬೇತಾಳಂಗಳು.
ಹಿಂಬಾಲಿಸುತ್ತಿದ್ದ ಜಾಲಬ್ರಹ್ಮನಲ್ಲಿ ಅದು ಬರುತ್ತಿರುವನು. ನಿಧಾನಿಸಲೇಕೆ ಜಾಲಬ್ರಹ್ಮ? ದಕ್ಷ ಬ್ರಹ್ಮನ ಅಂತರಂಗದ ರಾಯಭಾರಿಯಾದ ನನಗೆ ಅದೊಂದು ಆಶ್ರಮದಲ್ಲಿ ತಳುವಾಯಿತು. ಅವಳು ಮಾಡಬೇಡ. ತಳತಳಿಸುತ್ತಿದ್ದ ಚಂದ್ರನ ಕಿರಣವೆಂದು ಮೊಳೆಯಾಯಿತು. ಹೋಯಿತುಲ್ಲೇಕೆ ರೋಹಿಣಿಯ ಭಾಗ್ಯ ಭಾಗ್ಯದ ರಕ್ತವೆಂದು ಭೂಗರ್ಭದ ಮೇಲೆ ಬೆಂದು ಒಳನಾಡುತ್ತಿದೆ. ನಲಿದಾಡುವ ಗಂಧರ್ವಪತಿ ವಸುಂಧರನ ಗತಿಯೇನು? ಅತೀತರಾದರ ಕ್ಷೇಮ. ಪದ್ಮದೇವಿ ಶೃಂಗಾರ ರಾಗರಸದ ನಕ್ಷತ್ರ ಮಂಡಲವು ಮೋಡಗಳ ಮಧ್ಯದಲ್ಲಿ ಬಿಡಲ್ಪಟ್ಟರ ಪ್ರೇಮ. ಆ ಕ್ಷೇಮ ಮಂದಿರವನ್ನು ನೋಡಲು ನಾವೀಗ ಹೊರಡೋಣ ಬಾ. ಹರದಿ ಮರ್ದಿಸಿ ಚಂದ್ರಲೋಕವು ಹರದಿ ಜಯಿಸಿದ ಭೃಗುವಿನ ಬಲದಿ. ಹರದಿ ಮರ್ದಿಸಿ ಚಂದ್ರಲೋಕವು ಹರದಿ ಜಯಿಸಿದ ಭೃಗುವಿನ ಪಾಪವೆಸಗಿದ ಪಾಪಿ ಚಂದ್ರನ. ಪಾಪವೆಸಗಿದ ಪಾಪಿ ಚಂದ್ರನ ತಗದಗಿಸಿ ಗುಡಿ ಗುಡಿಸಿದರೆ ವಾದಿ ಸುರವರ ಸೌಭಾಗ್ಯ. ಸುರವರ ಸೌಭಾಗ್ಯವ ಸುರವರ ಸೌಭಾಗ್ಯವ. ಪದ್ಮ, ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಪದ್ಮ, ಪದ್ಮ, ಜಾಣ ಕೋಗಿಲೆ ನಿನಗೆ ಏನ ಹೇಳಲೇ? ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ರಾಗ ಸಾಮ್ರಾಜ್ಯದ ರಾಣಿಯೋ ನೀನು, ನಾದ ಸೌಂದರ್ಯವೇ ನಿನ್ನ ಆಭರಣವೇನು? ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ?
ಮನದಲ್ಲಿ ಕುಣಿದನು ಮದನ ಆ ಪ್ರೇಮ ಸ್ಪರ್ಶಕ್ಕೆ ನನ್ನ ಮನದಲ್ಲೇ ಕುಣಿದನು ಮದನ ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ ಆ ಆ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ಏನ ನೀಡಲೆ ಮನ್ಮತ ಬೇಸಿದ ಸುಮ ಬಾಣ ಎದೆಯಲ್ಲಿ ತನ ನನ್ನ ರತಿಗಾನ ಮನ್ಮತ ಬೇಸಿದ ಸುಮ ಬಾಣ ಎದೆಯಲ್ಲಿ ತನ ನನ್ನ ರತಿಗಾನ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಎದೆಯಲ್ಲಿ ವಿರಹದ ಜ್ವಾಲೆ ಆ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಎದೆಯಲ್ಲಿ ವಿರಹದ ಜ್ವಾಲೆ ಪ್ರೇಮದ ತೊಟ್ಟಿಲಲ್ಲಿ ಹಾಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನ ನೀಡಲೆ ಜಾಣ ಕೋಗಿಲೆ ನಿನಗೆ ಏನ ಹೇಳಲೆ ಪದ್ಮ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಳುತ್ತಿದ್ದ ನಿನ್ನ ಮುಖವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂತೆಗೆಯುತ್ತಿರುವುದು? ಪ್ರಿಯ, ಇಂದು ನನಗೊಂದು ಸ್ವಪ್ನ ಉಂಟು. ಅದು ಅಶುಭ ಸೂಚಕವಾಗಿ ತೋರುತ್ತಿರುವುದು. ಆ ಅಶುಭ ಸೂಚನೆಗೆ ಧೀರ ರಮಣೀಯರು ಎಂದೆಂದಿಗೂ ಹೆದರಬಾರದು. ಎಂದೆಂದಿಗೂ ಹಿಂದೆ ಇಲ್ಲಾರು. ಅದೊಂದು ಶೃಂಗಾರ ತಡೆಗಟ್ಟುತ್ತಿರುವುದು. ತಡೆಗಟ್ಟು ಅದೇಕೆ ಪದ್ಮ? ತಡೆಗಟ್ಟುತ್ತಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿಯರು ನೆನೆದು ಬರಲಿ. ಪಾತಕವನ್ನು ತಡೆಗಟ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ. ಹಾಗಾದ್ರೆ ಆ ರೋಹಿಣಿಯ ಗತಿ ಏನು? ಅದು ಚಂದ್ರಮಂತೆ ಚಲಿಸಿ ಬರುತ್ತಿರುವುದು ಆ ಮುಂಬೆಳಕು. ಆ ಬೆಳಕಿನ ಭಾಗ್ಯವೇ ಜಾಮಾತ ಭಾಗ್ಯ. ಆ ಬೆಳಕಿನ ಭಾಗ್ಯವು ದಕ್ಷ ಬ್ರಹ್ಮನ ಬರುವಿಕೆಯ ಮುಂಬೆಳಕು. ದಕ್ಷ ದೇವರಿಗೆ ನಮಸ್ಕರಿಸುವವು. ಶುಭವಾಗಲಿ ದಂಪತಿಗಳಿಗೆ. ಪದ್ಮ, ನಿನ್ನ ಮುಖ ಕಮಲವೇಕೆ ಕಂದಿ ಕುಂದಾಗಿರುವುದು? ಒಂದು ದುಃಸ್ವಪ್ನವನ್ನು ಕಂಡಳಂತೆ ನಿಮ್ಮ ಮಗಳು. ಅಳಲೇಕೆ ಪದ್ಮ? ಅದು ನೈಜ ಭಾವದ ಸುದ್ದಿ, ಸ್ವಪ್ನಗಂಧದ ಬೀಡು. ಕಳೆಗುಂದಿದ ನಿಂದು ಶಶಿಕಿರಣನಿಗೆ ಆಯ್ತೆನ್ನೆಯ ಶಾಪ. ಹಾಗಾದ್ರೆ ರೋಹಿಣಿ ಗತಿ ಏನು ಜನಕ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಪಕ್ಕದಲ್ಲಿಲ್ಲವೇ ಉಳಿದ ಸಹೋದರಿಯರು? ಸಹೋದರಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ವಸುಂಧರ, ಇಲ್ಲ. ಮೇರುಗಿರಿ ಕೀಳಾಗಿ ಉರುಳಿದರು. ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿದ್ದರು. ಬ್ರಹ್ಮ, ವಿಷ್ಣು, ರುದ್ರಾದಿ ದೇವತೆಗಳು ದಕ್ಷ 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 ಎಂದು ಕೂಗಿದರು. ಈ ದಕ್ಷ ಬ್ರಹ್ಮನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿಂದು ಕ್ಷೇಮವಾಗಿರುವೆಯಾ? ಕ್ಷೇಮವಾಗಿರುವೆನೋ ನಿಮ್ಮ ಆಶೀರ್ವಾದದಿಂದ. ಪದ್ಮ, ನಾನಿನ್ನು ಹೋಗಿ ಬರಲಿ. ಪತಿಗಟ್ಟಲಾರೆ ಪಿತರ ಆಶೀರ್ವಾದ. ಆಶೀರ್ವಾದ ಮಸ್ತು. ಪದ್ಮ, ಪ್ರಿಯ, ಬಾರೇ ನೀ ಚೆಲುವೆ ನಿನ್ನಂದ ಚಂದ ಮನ ಕಂದ
ನಿನ್ನೊಲವು ಗೆಲುವು ಮಕರಂದ ಬಾರೇ ನೀ ಗೆಲುವೆ. ಪದ್ಮ ನಾರೆ ಶೃಂಗಾರ ವಾಹಿನಿಯೇ ಮಧುರ ಮಂದಾರ ಮೋಹಿನಿಯೇ. ಪದ್ಮ ನಾರೆ ಶೃಂಗಾರ ವಾಹಿನಿಯೇ ಮಧುರ ಮಂದಾರ ಮೋಹಿನಿಯೇ ಲಲಿತ ಸುಂದರ ರಮಣೀಯೇ. ಲಲಿತ ಸುಂದರ ರಮಣೀಯೇ ಸರಾಗವ ತೋರು ಪರಾಗವ ಬೀರೋ. ಪದ್ಮ ಸರಾಗವ ತೋರು ಪರಾಗವ ಬೇರು ಮಮ ದೇವಿ ಪ್ರಿಯ ರಾಣಿ ಚಿಂತಾಮಣಿ ನೀ. ಪದ್ಮ ಬಾರೇ ನೀ ಗೆಲುವೆ ನಿನ್ನಂದ ಚಂದ ಮನ ಕಂದ ನಿನ್ನೊಲವು ಗೆಲುವು ಮಕರಂದ ಬಾರೇ ನೀ ಗೆಲುವೆ. ಮೌನವಿನ್ನೇಕೆ ಓ ರಮಣಿ ಮನವ ಸೋತೇನು ಆಲಿಸುನಿ. ಮೌನವಿನ್ನೇಕೆ ಓ ರಮಣಿ ಮನವ ಸೋತೇನು ಆಲಿಸುನಿ. ಒಲಿದು ಬಾರೆ ಸುಮರಾಣೆ. ಪದ್ಮ ಒಲಿದು ಬಾರೆ ಸುಮರಾಣೆ ಸರಾಗವ ತೋರು ಪರಾಗವ ಬೇರೋ. ಪದ್ಮ ಸರಾಗವ ತೋರು ಪರಾಗವ ಬೇರೋ ಮಮ ದೇವಿ ಪ್ರಿಯ ರಾಣಿ ಚಿಂತಾಮಣಿ ನೀ ಬಾರೇ ನೀ ಗೆಲುವೆ ನಿನ್ನಂದ ಚಂದ ಮನ ಕಂದ ನಿನ್ನೊಲವು ಗೆಲುವು ಮಕರಂದ ಬಾರೇ ನೀ ಗೆಲುವೆ. ನೀಲಿ ಬಾನಿನ ಸುಂದರ ಧರೆಗೆ ಇಳಿದು ಬಾರ. ನನ್ನೆದೆಯು ನೋಡು ಹಾಯೆಂದಿತು. ಕುಡಿ ನೋಟ ಹೂವಾಣ ರಾಜನು ನನ್ನೆದೆಯು ನೋಡು ಹಾಯೆಂದಿತು. ಸವಿ ಸ್ನೇಹದ ಸವಿಸವೆಯೇನು ಸವಿ ಮುತ್ತಿನ ಅದರ ಸವಿಸವೆಯೇನು ತಡಬೇಕೆ ಬಾಯ್ ಹೀಗೆ ತಗೆ. ಪ್ರಿಯ ಪದ್ಮ ವಸುಂಧರ ಪದ್ಮದೇವಿ ತಡಬೇಕೆ ಬಾಸನಿಹ ಹೀಗೆ ತಗೆ. ಪದ್ಮ ನೀಲಿ ಬಾನಿ ಸುಂದರ ಧರೆಗೆ ಇಳಿದು ಬಾರ. ನೀಲಿ ಬಾನಿನ ಸುಂದರ ಧರೆಗೆ ಇಳಿದು ಬಾರ.
ನಾಗಭೂಷಣನಿಗೆ ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ನಲ್ಲದೇವಿ ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ನಲ್ಲ ಅಂಶಿನಿ ತನ್ನ ನಲ್ಲದೇವನ ಸಂಗಡ ಆ ಮಾನಸ ಸರೋವರದಲ್ಲಿ. ಸ್ವಾಮಿ, ಪತಿ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜ ಹಂಸಿನಿ ಭಾಗ್ಯವೇ ಭಾಗ್ಯ ದೇವ. ಅತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವರಾದೆ. ನಿಮ್ಮನ್ನು ಬಸಿದ ಭಕ್ತಿಯಿಂದ ನಾನು ಅಮರದೇವಿಯಾದೆ ಪರಮೇಶ್ವರ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಶಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ 2 ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಭಯಂಕರವಾಗಿ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ನೀರಣಿಗಳನ್ನು ಮೇಲೆ ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಸತಿ, ನಿನ್ನ ನೆಚ್ಚು ಮಚ್ಚಿನ ಭಕ್ತಿಗಾಗಿ ಧರಿಸಿದ ಇದೊಂದು ರೂಪ. ನಿಶ್ಚಯವೇ ದೇವ. ಗುರುಲಿಂಗ ಜಂಗಮನೋ ನೀನೆಂದು ಗುರುಲಿಂಗ ಜಂಗಮನೋ ನೀನೆಂದು ಭಸ್ಮ ರುದ್ರಾಕ್ಷಿ ಅಲಂಕಾರ ಭೂಷಿತಳಾಗಿ ಸ್ವಾಮಿ, ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯಂ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದಧಿ ಭಜಿಸಿದೆನು ನಾ. ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವ ಶಿವಭಕ್ತಳಾದೆ. ಭಕ್ತಿಯಿಂದಲೇ ಬಂದಿದ್ದ ಭಾಗ್ಯಸುದೇವ, ನಿನ್ನಿಂದ ಆದಿ ಪುರುಷನಾಗಿ ಅನಂತ ಜೀವನಕ್ಕೆ ಅನಂತ ರೂಪಾಗಿ ಮೆರೆತಿರುವೆ. ನಿನ್ನ ನಲಿಯನ್ನು ಕಂಡವರಾರು ಸ್ವಾಮಿ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ಸಂಭ್ರಮದಿಂದ ಭಸ್ಮರುದ್ರಾಕ್ಷಿಗಳಿಂದ ಅಲಂಕೃತಳಾಗಿ ನನ್ನನ್ನು ಭಜಿಸಲು ನಾನಾಂತ ನಿನಗೊಂದು ರೂಪು ನಿನ್ನ ಪ್ರೇಮಕ್ಕಾಗಿ. ಆಹಾ, ಹಾಗಾದರೆ ನಿಮ್ಮ ನಿಜ ರೂಪ ಕಾಣುವ ಬಗೆಯಾದರೂ ಹೇಗೆ ಸ್ವಾಮಿ? ಭಕ್ತಿಯಿಂದಲ್ಲದೆ ಕಾಣಬಾರದು ನನ್ನ ನಿಜ ರೂಪು. ಭಕ್ತಿಯಿಂದ ಭಜಿಸಿದಾತಳಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ಶಾಂಭವಿ, ರಾಜೀವ ಗೌರಿ ಬಾಸುರೇ ಶೌರಿ ಸೋದರಿ. ಶಾಂಭವಿ, ರಾಜೀವ ಗೌರಿ ಬಾಸುರೇ ಶೌರಿ ಸೋದರಿ. ರಾಜೀವ
ಶಾಂಭವಿ ಸೂರಚಂದ್ರ ಶ್ರೀ ಶಾಂತಿ ಕಾಂತಳೆ ನೋಡು ಎನ್ನೆಯ ಮುಖ್ಯಮಣಿ ಗುಣಕರೆಯುವುದರ ರಾಜೀಪ ಗೌರಿ ಬಾಸುರೇ ಗೌರಿ ಸೋದರಿ ಶಾಂಭವಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಶಾಂಭವಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಶಾಂಭವಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ ಶಾಂಭವಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ ಶಾಂಭವಿ ಕಂಡು ಕಾಣದ ಕಾಂತಿ ಮೋಕ್ಷದ ಶಾಂತಿ ಬೀರುವೆ ಸುಶಂಕರಿಯ ಸುರ ವಿಜಯರ ರಾಜೀಪ ಗೌರಿ ಬಾಸುರೇ ಗೌರಿ ಸೋದರಿ ರಾಜೀಪ ಗೌರಿ ಬಾಸುರೇ ಗೌರಿ ಸೋದರಿ ರಾಜೀಪ ಗೌರಿ ಬಾಸುರೇ ಗೌರಿ ಸೋದರಿ ಗೌರಿ ಸೋದರಿ ಗೌರಿ ಸೋದರಿ ಶಾಂಭವಿ ಸೂರ್ಯನ ಚೆಲ್ವಾದ ಕಿರಣಗಳಂತೆ ಚಲಿಸುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತದೆ. ಸ್ವಾಮಿ, ಬೆಂಗಿದನಾಗಿದ್ದರೆ ಬರ್ತಿತ್ತು ಬಿಸಿಲು, ಬೆಂಗಿದನಾಗಿದ್ದರೆ ಬೆನ್ನಟ್ಟೆ ಬರ್ತಿತ್ತು ಬೆಳದಿಂಗಳು. ಅವರಾರು ಅಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವಿಂದು ರಜದ ಬಂಡೆಯ ಮೇಲೆ ತನ್ನ ಸಾಹಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು
ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಎಷ್ಟೇ ಆಗಲಿ ಅವನಲ್ಲವೇ ಈ ಗೌರಿಯ ಸಹೋದರ. ನಿನ್ನ ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಸೌರಿಯ ಸಹೋದರಿ. ಆಹಾ, ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗ್ಲಿ ಪರಮೇಶ್ವರ. ಮಹಾದೇವನ ಕರುಣಕಾಂತಿಯ ಮಹಾದೇವನ ಗಂಗಾಧರನ ಶೃಂಗವಿಭೂಷಣ ಗಂಗಾಧರನ ಶೃಂಗವಿಭೂಷಣ ಮಂಗಳ ನೀಡುವ ಲಿಂಗರಾಜನ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಕಾಂತಿಯ ಮಹಾದೇವನ ಅಂಗಜ ಜನ್ಮರೂಪನ ಅಂಗಜ ಹರನ ಮರೂಪನ ಮಂಗಳ ನೀಡುವ ಲಿಂಗರಾಜನ ನೀಡುವ ಲಿಂಗರಾಜನ ಮಹಾದೇವನ ಕರುಣಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ನಿನಗೆ ಮಂಗಳವಾಗಲಿ ಚಕ್ರಧಾರಿ. ಅಣ್ಣ, ಇಷ್ಟೊಂದು ಸಂಭ್ರಮದ ಕೈಲಾಸಕ್ಕೆ ಬರಲು ಕಾರಣವಾದರೂ ಏನು? ಈ ಪೀಠವನ್ನು ಅಲಂಕರಿಸಬಾರದೆ? ಆಗಬಹುದು ಸಹೋದರಿ. ಕಗ್ಗಲ್ಲಿನ ಕಠಿಣವಾದ ಈ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸುವೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ನಿನ್ನ ಮನೆಯಲ್ಲಿ ಸುಖ ಸಂಪತ್ತನ್ನು ಅನುಭವಿಸುತ್ತಾ ರಾಜನಾಗಿರ್ಬೇಕು. ನನ್ನ ಪತಿ ಆದರೂ ನನ್ನನ್ನು ಈ ಗುಹೆಲಿರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕೊಂಡುವ ಕಾರ್ಯದಲ್ಲಿ ತೊಡಗಿರುವರು. ನೀನೇ ಹೇಳು ನಾಗು ಅಣ್ಣ. ಏಳು ಸತಿ ಇನ್ನೇನು ಬೇಕು ಅದನ್ನೆಲ್ಲ ಹೇಳಿಬಿಡು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಸ್ವಾಮಿ, ಹೊಡ ಹುಟ್ಟಿದರ ಬಾಂಧವ್ಯ ರಕ್ತ ಸಂಬಂಧಗಳಿಂದ ತುಂಬಿರುವುದು. ಒಂದು ಸರಿ ರಕ್ತ ಎರಡು ದೇಹಗಳನ್ನು ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ? ಆಗಲ್ಲ ದೇವಿ. ತಂದೆಯ ಮನೆಯು ಸಿರಿ ಸಂಪತ್ತಿನಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ತಾವು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಆಹಾ, ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಿ ಪ್ರಾಯ. ತಂದೆಯ ಮನೆಗೆ ಹೋದರಂತೂ ಹಬ್ಬಬ್ಬ ಪುರುಷ ಪ್ರಾಯ. ಆದ್ದರಿಂದ ಅವರು ಪತಿಯ ಮಂದಿರಕ್ಕಿಂತಲೂ ತಂದೆಯ ಮನೆಯೇ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯ ನೈಜವಾದ ನನ್ನ ತಂದೆ ಮನೆ ಸೌಭಾಗ್ಯವಲ್ಲವೇ? ಯಾವ ಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ ಸಹೋದರಿ. ಕನಕಮಯವಾದ ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೆಯೋ? ಕೇಳಿದೆಯ ಸತಿ ನಿನ್ನ ಅಣ್ಣನ ಮಾತುಗಳನ್ನು? ನನ್ನ ಮಾತು, ನನ್ನ ಭಾಗ್ಯ, ನಮ್ಮಿರುವರ ಬಾಂಧವ್ಯೇನು ಭೂತೇಶ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲುಗೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಶಯನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದ್ದಾಯಿತು. ದಕ್ಷ ಸುತೇರ ವಿವಾಹ ಮಂಟಪದಲ್ಲಿ ನೋಡಿದ ಆ ರಾಭ್ಯ ಬ್ರಹ್ಮದೇವನು ಇಲ್ಲಿಗೆ ಬಾರಲೇ ಇಲ್ಲ. ಅಲ್ಲಿ ನೋಡು ಪರಮೇಶ್ವರ, ಕನಕಾದ್ರಿಯ ತಪ್ಪಲಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ಕನಕಗಿರೀಶ ಈಶ ಮಹೇಶ
ಕನಕಗಿರೀಶ ಈಶ ಮಹೇಶ ಸುರರನು ಪೊರೆಯುವ ದೇವ ಗೌರೀಶ ಕರುಣವ ತೋರಿ ಸಲಹೈ ದೇವ ಕರುಣವ ತೋರಿ ಸಲಹೈ ದೇವ ನಂಬಿದ ದೀನರ ಕಾಯೋ ಪರೇಶ ನಂಬಿದ ದೀನರ ಕಾಯೋ ಪರೇಶ ಕನಕಗಿರೀಶ ಈಶ ಮಹೇಶ ಸುರರನು ಪೊರೆಯುವ ದೇವ ಗೌರೀಶ ದೀನ ಭಾವದಿ ಮೊರೆಯಿಡುತ್ತಿರುವ ಅಮರರ ಕರುಣದಿ ಸಲಹೈ ದೇವ ದೀನ ಭಾವದಿ ಮೊರೆಯಿಡುತ್ತಿರುವ ಅಮರರ ಕರುಣದಿ ಸಲಹೈ ದೇವ ಆತರ ಮೊರೆಯ ಪಾಲಿಸು ದೇವ ಆತರ ಮೊರೆಯ ಪಾಲಿಸು ದೇವ ನಂಬಿದೆ ನಿನ್ನಯ ಚರಣ ಕಮಲವ ನಂಬಿದೆ ನಿನ್ನಯ ಚರಣ ಕಮಲವ ಕನಕಗಿರೀಶ ಈಶ ಮಹೇಶ ಸುರರನು ಪೊರೆಯುವ ದೇವ ಗೌರೀಶ. ನನ್ನ ನಮಸ್ಕಾರಗಳನ್ನು ಸ್ಪೀಕರ್ ಶಿವಶಂಕರ. ನಿನಗೆ ಮಂಗಳವಾಗಲಿ ಬ್ರಹ್ಮದೇವ. ಬ್ರಹ್ಮನ ದರ್ಶನವು ಅಪೂರ್ವವಾಯಿತು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಲ್ಲಿರುವರೇ ಬ್ರಹ್ಮದೇವ. ಈ ಪೀಠವನ್ನು ಅಲಂಕರಿಸಿ. ಆಗಬಹುದು. ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ? ಅಲ್ಲದೆ ನಿರಂಜನ ದೇವನಾದ ಪರಶಿವನ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವೆವು. ವೇದಪತಿ, ಈಗ ತಾವು ಆಗಮಿಸಿದ ಕಾರ್ಯವೇನು? ವಾರ್ತೆ ಏನಾದರೂ ಉಂಟೆ? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರು ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವನ್ನು ಭವಾನಿಯ ಕರುಣವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯವು. ಹಾಗಾದರೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ಸುರಭೂಮಿಯು ಒಡೆ ನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಕದಿಸುತ್ತಿರುವುದು. ಪರಮೇಶ್ವರ, ನಿಜ. ಬ್ರಹ್ಮದೇವನ ಮಾತು ನಿಶ್ಚಯ. ದೇವತೆಗಳ ಸುರಭೂಮಿಯಲ್ಲಿ ಒಂದು ಪವಿತ್ರವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವರು. ಆದ್ದರಿಂದ ಅವರಿಗೆ ನಿಮ್ಮ ಕರುಣಾಮೃತವು ಅವಶ್ಯಕವಾಗಿರುವುದರಿಂದ ಪ್ರಾರ್ಥಿಸುವೆವು. ಕೇಳಿದೆಯಾ ಸತಿ ಭಕ್ತರ ಬಿನ್ನಹವನ್ನು? ಕೇಳಿದರು ಪರಮಾತ್ಮ. ಇದೇನು ನನಗೆ ಹೊಸದಲ್ಲ. ಬಹು ದಿವಸಗಳಿಂದ ನರಳುತ್ತಿದ್ದ ಆ ರೋಗಿಯು ಸಂಜೀವಿ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಹಿಡಿದಂತಾಯ್ತು ಅಷ್ಟೇ. ಆಗಲ್ಲ ದೇವಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವ ಬಂಧನವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಆ ಭಕ್ತಿಯನ್ನು ಅರಿತುಕೊಂಡವರೇ ಭಾಗ್ಯವಂತರು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ಸ್ವಾಮಿ, ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡೆನು. ನೀನರಿತಿಲ್ಲವೇ ಆದಿಶಕ್ತಿ, ಭಕ್ತರಾದ ಶರಣಶತಿ ಲಿಂಗಾಪತಿ ಎಂಬ ವೇದಘೋಷವನ್ನು? ಧನ್ಯಲಾದೆ ಪರಮೇಶ್ವರ. ಹೌದು, ಅದಕ್ಕಾಗಿಯೇ ಶ್ರವಣಾ ತೀರದಲ್ಲಿ ಶಿವಸತ್ರ್ಯಾಗವನ್ನು ಮಾಡುತ್ತಿರುವರು. ನೀವು ಅಲ್ಲಿಗೆ ದಯಮಾಡಿಸಿ ನಮ್ಮ ಅಗ್ರ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡುವೆವು. ಪರಮೇಶ್ವರ, ತಳು ಮಾಡದೆ ಪಟ್ಟಕ್ಕೆ ದಯ ಮಾಡಿಸಿ ಪ್ರಸನ್ನನಾಗಬೇಕೆಂದು ಬೇಡುವೆನು. ಶಂಕರ ದಯಾಕರ
ಶಿವಶಂಕರ ಪರಮೇಶ್ವರ ದಯ ತೋರೋ ಹೇ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ ಪರಮೇಶ್ವರ ದಯ ತೋರೋ ಹೇ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ ಭಕ್ತನ ಮರೆಯಾಲಿಸೋ ಎನ್ನ ಪಾಪವ ನೀಡಿ ದಯ ತೋರಿಸೋ ಪರಮೇಶ್ವರ ಭಕ್ತನ ಮರೆಯಾಲಿಸೋ ಎನ್ನ ಶಾಪವ ನೀಡಿ ದಯ ತೋರಿಸೋ ದಯ ತೋರೋ ಹೇ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ ಪರಮೇಶ್ವರ ಗಂಗಾಧರ ಜಗದೀಶ್ವರ ವಿನಯದಿ ಬೇಡುವೆ ಪರಶಿವನೇ ಎನ್ನ ಭವನೆಯ ಪರಿಹರಿಸು ಭವದೂರನೇ ಪರಮೇಶ್ವರ ವಿನಯದಿ ಬೇಡುವೆ ಪರಶಿವನೇ ಎನ್ನ ಭವನೆಯ ಪರಿಹರಿಸು ಭವದೂರನೇ ಭಯ ತೋರೋ ಹೇ ಶಂಕರ ಎನ್ನ ಭವನೆಯ ಪರಿಹರಿಸು ಜಗದೀಶ್ವರ ಭಕ್ತರ ಶಂಕರ ನೀಲ ಸುಕಂದರ ಶಂಕರ ಜಗದೀಶ್ವರ ಭಕ್ತರ ಶಂಕರ ನೀಲ ಸುಕಂದರ ಶಂಕರ ಜಗದೀಶ್ವರ ಕೃಪೆಯನ್ನು ತೋರೋ ಅಭಯ ಬಲಿಗೋ ತಾಯೋ ಕರುಣಾ ಸಾಗರ ಕೃಪೆಯನ್ನು ತೋರೋ ಅಭಯ ಬಲಿಗೋ ತಾಯೋ ಕರುಣಾ ಸಾಗರ ಶಂಕರ ಜಗದೀಶ್ವರ ದಯಾಕರ ಪರಮೇಶ್ವರ ಈ ದೀನ ಕಾಹೀನನಾದ ದೀನ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡುವೆನು ತಂದೆ. ಶಾಂತನಾಗು ಚಂದ್ರಮ. ಎಲ್ಲಿಂದ ಬಂತು ನನಗೆ ಶಾಂತಿ ಸ್ವಾಮಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಶಾಂತವಾಯಿತು ಬ್ರಹ್ಮದೇವ. ಕಮ್ಮಾರನ ಕಬ್ಬಿಣದ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ನೇತ್ರಾಗ್ನಿಯು ಪರಮೇಶ್ವರನ ಪಾದಸ್ಪರ್ಶದಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೈಕಿ ಪರಿಭವ ಯಾರಿಂದ ನಡೆಯಿತು? ಇದೊಂದು ತಾನಾಗಿಯೇ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಪರಿಹರಿಸಬೇಕೆಂದು ಬೇಡುವೆನು. ಭಯಪಡಬೇಡ ರಜನೀಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರದ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಇದು ನಿನಗಾಗಿ ಕರುಣಿಸುವೆನು ದಕ್ಷ ಶಾಪ ವಿಮೋಚನೆಯನ್ನು. ಚಂದ್ರಮ. ಪರಮೇಶ್ವರ ಧನ್ಯನಾದೆನು. ಚಂದ್ರಮ, ನಿನ ಗಗನ ಮಾರ್ಗದ ದಿನಚರಿಯ ಸಂಚಾರದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರಮನಂತೆ ಮೆರೆದು ವಿಖ್ಯಾತನಾಗು. ಪರಮೇಶ್ವರ ಧನ್ಯನಾದೆನು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ ಕಂಡಂತಾಯಿತೆ ದಕ್ಷ ಬ್ರಹ್ಮನ ಮಾಡಿರುವ ಮಹತ್ತರವಾದ ಕಾರ್ಯವನ್ನು. ಆದ್ದರಿಂದಲೇ ಪಾವನನಾದ ಈ ಚಂದ್ರಮನು ನಿಮ್ಮ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಭಾಗ್ಯವಂತನು. ಎರಡನೆಯದಾಗಿ ಒಂದೇ ಕಾಲದಲ್ಲಿ 3 ಮೂರ್ತಿಗಳ ಕರುಣೆಯನ್ನು ಪಡೆದ ನಾನು ದಕ್ಷ ಶಾಪದಿಂದ ರೈತನಾದೆನು. ಭೂತೇಶ್ವರ, ಕಾಲಾತೀತವಾಯಿತು. ಸತ್ರ ಪೂಜೆಗೆ ದಯ ಮಾಡಿಸಬೇಕೆಂದು ಬೇಡುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರುವ ಕರೆಯುಂಟು. ಆಗಬಹುದು ಬ್ರಹ್ಮದೇವ. ಆಗಲಿ, ಸರ್ವರು ಹೊರಡಿ. ಶಿವೋಹಂ. ಜಟಾ ಜೋಟ ಗಂಗಾ ಮಗು
ದಿಟ್ಟ ನಟವರ ಪಂಡಿತ ಜಟ ಊಟ ಜೋಟ ಗಂಗಾ ಮಗುಟ ದೇಶಿಕಲಾಟ ಶೋಭಿತ ಜಟಾಜೂಟ ಗಂಗಾ ಮಗುಟ ದೇಶಿಕಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಮಹಾದೇವ ಹೇಮಕೂಟ ತಟ ನಿವಾಸ ವಿಠಲನವರ ಪಂಡಿತ ಜಟಾಜೂಟ ಗಂಗಾ ಮಗುಟ ಗಿರಿಜಾವರ ಡಮರುಗದಾರ ಗಿರಿಜಾವರ ಡಮರುಗದಾರ ಸುಂದರ ಶಿವ ಶಂಕರ ಸುಂದರ ಶಿವ ಶಂಕರ ಉಮಾಸಾಗರ ಗುಣಗಂಭೀರ ಉಪಾಸಾಗರ ಗಣಗಂಭೀರ ವಾರ ವಾರ ಶಂಕರ ವಾರ ವಾರ ಶಂಕರ ಜಟಾಜೂಟ ಗಂಗಾ ಮಗುಟ ಶಶಿಕಲಾಟ ಶೋಭಿತ ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲ ಎಲ್ಲ ಪರಿಹಾರವಾಯಿತು. ಶಂಕರನು ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ಆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಈಗಾಗಲೇ ದೇವತೆಗಳೆಲ್ಲರೂ ಸತ್ರಯಾಗವನ್ನು ಮಾಡಲು ಪರಶಿವನಿಗೆ ಅಗ್ರ ಪೂಜೆಯನ್ನು ಕೊಡಲು ನೆರೆದಿರುವರು. ಅದಕ್ಕಾಗಿ ಬ್ರಹ್ಮನು ಸುದ್ದಿಯನ್ನು ತಂದಿರುವನು. ಶ್ರೀಮತ್ ನಾರಾಯಣನು ಶಂಕರನ್ನು ಶರವಣ ತೀರದಲ್ಲಿ ನಡೆಯುತ್ತಿರುವ ಸತ್ರ ಪೂಜೆಗೆ ಕರೆದುಕೊಂಡು ಭೃಗು ಮಹರ್ಷಿ ಆಶ್ರಮದ ಮಾರ್ಗವಾಗಿ ಬರುತ್ತಿರುವನು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ ಸಾಸಿರ ಪಾಲು ಹೆಚ್ಚಾಗಿ ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದು ನೋಡುವೆನು. ಮಹಾದೇವ ಮಹಾದೇವ. ಪಶುಪತಿ ಸ ಪಶುಪತಿ